ಶ್ರೀಮತಿ ಸವಿತಾರವರು ಇವರಿಗೆ ಅಭಿಮಾನಪೂರ್ವಕವಾಗಿ ಸಲ್ಲಿಸುತ್ತಿರುವ ಸನ್ಮಾನ. ತಾವು ಚಿಕ್ಕ ವಯಸ್ಸಿನಲ್ಲಿಯೇ ಸಂಗೀತ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಪೌರಾಣಿಕ ನಾಟಕಗಳ ನಿರ್ದೇಶನವನ್ನು ದಕ್ಷತೆಯಿಂದ ಮಾಡುತ್ತಿದ್ದೀರಿ. ವೃತ್ತಿಯಲ್ಲಿ ಏಬ್ಲೆಗುಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿಯಾಗಿ, ಪ್ರವೃತ್ತಿಯಲ್ಲಿ ಪೌರಾಣಿಕ ನಾಟಕಗಳ ಸಂಗೀತ ನಿರ್ದೇಶಕರಾಗಿ, ಸದಾ ವಿಶ್ರಾಂತಿ ಇಲ್ಲದೆ ನಿತ್ಯ ಅಸನ್ಮುಖಿಗಳಾಗಿ ನಮ್ಮ ನಾಟಕದ ನಿರ್ದೇಶನ ಮಾಡಿರುವ ತಮ್ಮನ್ನು ಅಭಿನಂದಿಸಲು ಹರ್ಷಿಸುತ್ತೇವೆ. ಮುಂದಿನ ತಮ್ಮ ಜೀವನವು ಸುಖಕರವಾಗಿರಲಿ. ಶ್ರೀ ಆದಿಶಕ್ತಿಯು ತಮ್ಮ ಕುಟುಂಬ ವರ್ಗಕ್ಕೂ ತಮ್ಮ ಸರ್ವ ಕಾರ್ಯಗಳಿಗೂ ಶುಭವನ್ನು ನೀಡಲಿ ಎಂದು ತುಂಬ ಹೃದಯದಿಂದ ಹಾರೈಸುತ್ತೇವೆ. ಇಂತಿ ಸರಸ್ವತಿ ಕಲಾ ಸಂಘ ಚಂದ್ರಾಯಪಟ್ಟಣ, ಆದಿಶಕ್ತಿ ಕೃಪಾಪೋಷಿತ ನಾಟಕ ಮಂಡಳಿ ನೇರಲೀಕೆರೆ. पोषक नाटक मंडली की श्री आदिशक्ति कृपा पोषित नाटक मंडली की श्री आदिशक्ति कृपा पोषक नाटक मंडली की आदिशक्ति माता की, श्री रामचंद्र प्रभु की, श्री कृष्ण परमात्मा की जय, हनुमान की, भक्त मंडली की पौराणिक रंगभूमि की जय, कर्नाटक माता की सृष्टिಯ ಉದರದಿ ಉದಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ.
ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ. ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ. ನಿನಗಿಂತ ಮಿಗಿಲಾದ ದೈವವ ಕಾಣೆ. ನಿನಗಿಂತ ಮಿಗಿಲಾದ ದೈವವ ಕಾಣೆ. ಮನ ತುಂಬಿ ನಾನಿನ್ನ ಧ್ಯಾನಿಪೆನಯ್ಯ. ಮನ ತುಂಬಿ ನಾನಿನ್ನ ಧ್ಯಾನಿಪೆನಯ್ಯ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಸೃಷ್ಟಿಯ ಉದರದಿ ಉದಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಗರಿಕೆ ಪಾತ್ರ ಇದು ನಿನ್ನೆಯ ಪಾದಕ್ಕೆ. ಗರಿಕೆ ಪಾತ್ರ ಇದು ನಿನ್ನೆಯ ಪಾದಕ್ಕೆ. ಬೇಡುವೆವು ತಂದೆ ಕರುಣೆಯ ಹರಕೆ. ಬೇಡುವೆವು ತಂದೆ ಕರುಣೆಯ ಹರಕೆ. ಓಂಕಾರನಾದಮಯ ವಿಶ್ವವ್ಯಾಪಕ. ಓಂಕಾರನಾದಮಯ ವಿಶ್ವವ್ಯಾಪಕ. ಶಿವಸುಕುಮಾರನೇ ನೀನೇ ಗಜಮುಖ. ಶಿವಸುಕುಮಾರನೇ ನೀನೇ ಗಜಮುಖ. ಸಿದ್ಧಿ ಬುದ್ಧಿ ಪ್ರಿಯ ನಿನದೇ ಧ್ಯಾನ. ಸಿದ್ಧಿ ಬುದ್ಧಿ ಪ್ರಿಯ ನಿನದೇ ಧ್ಯಾನ. ನಿನ್ನ ನಾಮದ ಸ್ಮರಣೆ ಅಮೃತ ಪಾನ. ನಿನ್ನ ನಾಮದ ಸ್ಮರಣೆ ಅಮೃತ ಪಾನ. ಸೃಷ್ಟಿಯ ಉದರದಿ ಉದಿಸಿದ ಬೆಳಕ ನಮ್ಮನು ಕಾಯೋ ವಿನಾಯಕ. ವಿನಾಯಕ ವಿನಾಯಕ ವಿನಾಯಕ. ಮೊದಲನೇದಾಗಿ ತಮ್ಮೆಲ್ಲರಲ್ಲಿ ಒಂದು ಮನವಿ. ಕನ್ನಡದ ಕಲಾಭಿಮಾನಿಗಳೇ, ಈ ದಿನ ಶ್ರೀ ಆದಿಶಕ್ತಿ ಕೃಪಾಪೋಷಿತ ನಾಟಕ ಮಂಡಳಿಯ ಕಲಾವಿದರುಗಳಾದ ನಾವುಗಳು ಇಂದು ಶ್ರೀ ಬಿ ಪುಟ್ಟಸ್ವಾಮಿರವರಿಂದ ವಿರಚಿತವಾದಂತಹ ಶ್ರೀಮತಿ ಸವಿತಾ ಕುಮಾರ್ ಅವರ ದಕ್ಷ ನಿರ್ದೇಶನದಲ್ಲಿ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಕಲಾಭಿಮಾನಿಗಳೇ, ಕಲಾರಸಿಕರೇ, ಕಲಾರಾಧಕರೇ, ಈ ನಮ್ಮ ಅಭಿನಯದಲ್ಲಿ ಯಾವುದಾದರೂ ತಪ್ಪು ತೊದಲುಡಿಗಳು ಕಂಡು ಬಂದರೆ, ಅಂದರೆ ಅಂಶ ಕ್ಷೀರ ನ್ಯಾಯದಂತೆ ಅಂಶದ ಮುಂದೆ ಹಾಲು ಮತ್ತು ನೀರನ್ನು ಬೆರೆಸಿಟ್ಟರೆ ಅಂಶವು ನೀರನ್ನು ಬೇರ್ಪಡಿಸಿ ಕೇವಲ ಹಾಲನ್ನು ಮಾತ್ರ ಸೇವಿಸೋ ತದೋಪರೀತಿಯಲ್ಲಿ ನಮ್ಮ ಕಲಾವಿದರುಗಳ ತಪ್ಪು ತೊದಲು ನುಡಿಗಳು, ಅಂದರೆ ರಸ್ವಸ್ವರ ದೀರ್ಘಸ್ವರಗಳಲ್ಲಿ ಯಾವುದಾದರೂ ವ್ಯತ್ಯಾಸಗಳು ಕಂಡು ಬಂದರೆ ಅದನ್ನು ಮನ್ನಿಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ತಮ್ಮೆಲ್ಲರನ್ನು ಅನುಮತಿಯನ್ನು ಬೇಡಿಕೊಳ್ಳುತ್ತೇನೆ. ಕನ್ನಡ ನಾಡಿನ ಕಲೆ ಮಕ್ಕಳೇ, ಕನ್ನಡ ನಾಡಿನ ಕಲೆ ಮಕ್ಕಳೇ, ಅಳಿಯದೆ ಉಳಿಯಲಿ ನಮ್ಮಿ ಕಲೆ, ಎಂದೆಂದ ಬೆಳಗಲಿ ನಮ್ಮಿ ಕಲೆ. ಕನ್ನಡ ನಾಡಿನ ಕಲೆ ಮಕ್ಕಳೇ,
ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಮುದ್ದು ಕೋಗಿಲೆ ನಿನಗೆ ಮುದ್ದು ಮಾಡಲಿ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಮುದ್ದು ಕೋಗಿಲೆ ನಿನಗೆ ಮುದ್ದು ಮಾಡಲಿ ರಾಜ ಸಾಮ್ರಾಜ್ಯದ ರಾಣಿಯೋನಿ ರಾಗ ಸೌಂದರ್ಯವೇ ನಿನ್ನ ಆಭರಣವೇ ಕುಣಿಸಿದೆ ತಣಿಸಿದೆ ಆಡಿನಿಂದಲೇ ಉಳಿಸಿದೆ ತಣಿಸಿದೆ ಆಡಿನಿಂದಲೇ ಗಾನ ಕೋಗಿಲೆ ಗೊಲ್ಲು ಗೊಲ್ಲು ಎನ್ನ ಕಾಣಲಿದೆ ತಿರುಗಜ ನಿನ್ನ ಕಾಲಿನಲ್ಲಿ ಗೊಲ್ಲು ಗೊಲ್ಲು ಎನ್ನ ಕಾಣಲಿದೆ ಈಗ ಜನಾದಕನಲ್ಲ ಮನದಲ್ಲಿ ಕುಣಿಸಲು ಮಗನ ಈಗ ಜನಾದಕನಲ್ಲ ಮನದಲ್ಲಿ ಕುಣಿಸಲು ಮದನ ಈ ಪ್ರೇಮದ ಸಂಗೋಲವೇ ಆಡೋಣ ಉಯ್ಯಾಲೆ ಈ ಪ್ರೇಮದ ಸಂಗೋಲವೇ ಆಡೋಣ ಉಯ್ಯಾಲೆ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಅಪಾನ ಎದೆ ಕಲ್ಲರ ವಸತಿ ಗಾನ ಮನ್ಮತ ಬೇರು ಅಪಾನ ಎದೆಯಲ್ಲಿ ಕಲ್ಲರ ವಸತಿ ಗಾನ ಈ ಗಾನ ಸ್ವರ್ಗಕ್ಕೆ ನಲ್ಲೆ ಮನದಲ್ಲಿ ಸರಸದ ಸೋಲೆ ಮನದಲ್ಲಿ ಸರಸದ ಜ್ವಾಲೆ ಈ ಪ್ರೇಮದ ಸಂಕೋಲವೇ ಹಾಡೋಣ ಉಯ್ಯಾಲೆ ಈ ಪ್ರೇಮದ ಸಂಕೋಲವೇ ಹಾಡೋಣ ಉಯ್ಯಾಲೆ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಮುದ್ದು ಕೋಗಿಲೆ ನಿನಗೆ ಮುದ್ದು ಮಾಡಲಿ
ದರ್ಶನವ ನೀ ತೋರೆಯ ದೇವ ದರ್ಶನವ ನೀ ತೋರೆಯ ದರ್ಶನವ ನೀ ತೋರೆಯ ದೇವ ದರ್ಶನವ ನೀ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಶ್ರೀಹರಿ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿದೆನಯ್ಯ ಜೀವವು ನೀನೆಂದು ನಂಬಿದೆನಯ್ಯ ಕರುಣಾಳು ಕೃಪತೋರು ಪರಿಹರಿಸು ದೇವ ಕರುಣಾಳು ಕೃಪತೋರಿ ಕನಿಕರಿಸುವುದೇ ದರ್ಶನವಾದಿ ತೋರೆಯ ದೇವ ದರ್ಶನವಾದಿ ತೋರೆಯ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸ ಮುಗಿಸಿ ಪಾಂಡವರು ಹಸ್ತಿನಾವತಿಗೆ ಬಂದರು. ಆ ನನ್ನ ಪ್ರಾಣಸಕನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ನಮ್ಮ ಮೇಲೆ ಸ್ವಲ್ಪ ದಯ ಬಾರಲಿಲ್ಲ. ಇರಲಿ, ಮುಂದಿನ ಕುರುಕ್ಷೇತ್ರ ಯುದ್ಧದಲ್ಲಿ ನಮ್ಮ ಪಕ್ಷವನ್ನು ವಹಿಸುವಂತೆ ಆ ನನ್ನ ಪ್ರಾಣಸಕನಾದ ಶ್ರೀಕೃಷ್ಣ ಪರಮಾತ್ಮನ ಬೇಡಿಕೊಳ್ಳಲು ಈಗಲೇ ನಾನು ದ್ವಾರಕೆಗೆ ಹೋಗಿ ಬರಬೇಕು. ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸವ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದನು ದೇವ ಕೃಷ್ಣ ಶ್ರೀಹರಿ ಆನಂದದಿ ನಾವು ಕಳೆದನು ದೇವ ಪಾವರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ಧರ್ಮದಿ ರಾಜವ ದೊರಕಿತು ದೇವ ಧರ್ಮದಿ ರಾಜವ ದೊರಕಿತು ದೇವ ಕರುನಾಡು ಕೃಪತೋರಿ ಕನಿಕರಿಸು ಕರುಣಾಳು ಕೃಪತೋರಿ ಕನಿಕರಿಸುವುದೇ ದರ್ಶನವಾಗಿ ತೋರೆಯ ದೇವ ದರ್ಶನವಾಗಿ ತೋರೆಯ ಕೃಷ್ಣ ಮಾಧವ ಶ್ರೀಹರಿ ಹೊರದಿನ ತೆರಳುವೆ ಭಾರತ ನಗರಕ್ಕೆ ಹೊರದಿನ ತೆರಳುವೆ ಭಾರತ ನಗರಕ್ಕೆ ஒரு ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಬುದ್ಧಿಯ ಶೀಘ್ರದಲ್ಲಿ ஒரு ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಬುದ್ಧಿಯ ಶೀಘ್ರದಲ್ಲಿ ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಭೀಮನ ವಧಿಸಲು ನಾನು ವಿಧ ವಿಧ ಪ್ರಯೋಗ ಬೆಸಗಿದರು ಭೀಮನ ವಧಿಸಲು ನಾನು ವಿಧ ವಿಧ ಪ್ರಯೋಗ ಬೆಸಗಿದರು
ಅದೀವನವನು ಎದೆಗೆಡದೆ ಅದಕ್ಕರಿಯಂತೆಯ ಕಬ್ಬಿಹನು ಅದೀವನವನು ಎದೆಗೆಡದೆ ಅದಕ್ಕರಿಯಂತೆಯ ಕಬ್ಬಿಹನು ಮಾಧವನ ಬೆಂಬಲದಿ ಮೆರೆಯುವ ಪದನ ಪಾಂಡವರ ಆರ್ಭಟವ ಮಾಧವನ ಬೆಂಬಲದಿ ಮೆರೆಯುವ ಪದನ ಪಾಂಡವರ ಆರ್ಭಟವ ಸದನದಲ್ಲಿ ಮದವ ನನ್ನ ಕ್ರೋಧವನ್ನು ತೀರಿಸಿಕೊಳ್ಳಲು ಸದನದಲ್ಲಿ ಮದವ ಮುರಿದು ನನ್ನ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ ಯುದ್ಧ ಆ ಪಾಂಡವರಿಗೂ ನಮಗೂ ಬೋರ್ಗರ್ವ ಕಾಡಿಗಿತ್ತಿನಂತೆ ಭೀಕರ ಸಂಗ್ರಾಮವು ಸಂಘಟಿಸಿದೆ ಆ ಪಾಂಡವರಂತೂ ಈ ಭೂಮಿಯನ್ನು ಆಳಲು ಅಸಮರ್ಥರು ಅವರಂತಹ ಗಂಡುಗಳಿಗಳೇ ಆಗಿದ್ದರೆ ನನ್ನೊಡನೆ ಹೋರಾಡಿ ಈ ಅರ್ಥ ರಾಜ್ಯವನ್ನು ಪಡೆದಿದೆ ಈ ದುರ್ಯೋಧನ ಬಲ ಮತ್ತು ಛಲವನ್ನು ಈ ಜಗತ್ತಿಗೆ ತೋರ್ಪಡಿಸಲು ಬಂದೊದಗಿರುವುದು ಭೀಕರ ಯುದ್ಧ ಈಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನ ಸಹಾಯವನ್ನು ಪಡೆಯಲು ಯಾದವ ರಾಜನ ಸೈನ್ಯವು ನಮಗೆ ದೊರೆತರೆ ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭವಾಗಿ ವಧಿಸುವೆ ಶತ್ರುಗಳ ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭವಾಗಿ ವಧಿಸುವೆ ಶತ್ರುಗಳ ಎಂಬ ಸಹೋದರ ಹೋಮ ದೈವನ ಭೀಮನ ವಾಮರಮಣ ಎಂಬ ಸಹೋದರ ಹೋಮ ದೈವನ ಭೀಮನ ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರಕನ್ನ ಕೊಟ್ಟಿಹನು ಬಣವ ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರಕನ್ನ ಕೊಟ್ಟಿಹನು ಬಣವ ಸಿಂಹಾಸನ ಹೊರತುಳಿದು ನಿರ್ಮವು ಹರಿಸಲಿ ಸರಿಯನಾಲ್ವೆ ಸಿಂಹಾಸನ ಹೊರತುಳಿದು ನಿರ್ಮವು ಹರಿಸಲಿ ಸರಿಯನಾಲ್ವೆ ಹೊರಗಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರಗಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರಗಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರಗಿನ ತೆರಳುವೆ ಏನಿದು ರೇಡಿಯದ
ಹೃದಯವ ಕಡಿಮ ಅಮೃತಪಾನ ನೀನಿದು ಮುರಳಿಯ ಗಾನ ಶ್ರೀ ಕೃಷ್ಣನ ಮುರಳಿಯ ಗಾನ ಸ್ವಾಮಿನಿ ರುಕ್ಮಿಣಿ ಮಾಯನ್ನ ಮನದಲ್ಲಿ ಮೋಹನ ಮುರಳಿಯ ಗಾನವಾಗಿನಿ ಮೃದು ಮಧುರಾಗದ ಸುಮಧುರ ವಾಸಿನಿ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಸ್ವಾಮಿನಿ ರುಕ್ಮಿಣಿ ಪಂಚಮ ವೇದ ಪ್ರೇಮ ಪರಾಧ ಸುಮಶರಣ ವೇಗ ಪ್ರಳಯಾನಂದದ ಪಂಚಮ ವೇದ ನವಸಿರಿ ಸುರಚಿತ ನವರಾಗಲೀನ
ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಲ್ಲಿ ಮೋಹನ ಮುರಳಿಯ ಗಾನವಾಗಿನಿ ಭಾಮಿನಿ ರುಕ್ಮಿಣಿ ವಾಸುದೇವ್ ರುಕ್ಮಿಣಿ ದ್ವಾರಕೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತ ವಾಸವನ್ನು ಪೂರೈಸಿಕೊಂಡು ಪಾಂಡವರು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಪುರೋಹಿತನಾದ ಧೂಮಿನನ್ನು ಆ ದುರ್ಯೋಧನನ ಬಳಿಗೆ ಸಂಧಿಗಾಗಿ ಕಳಿಸಿದನು. ಆದರೆ ರುಕ್ಮಿಣಿ ಆ ಮೊದನ್ಮತ್ತನಾದ ದುರ್ಯೋಧನನು ಸಂಧಿಗೆ ಸಮ್ಮತಿಸಿಲ್ಲ ದೇವಿ. ಅನಿವಾರ್ಯವಾಗಿ ಯುದ್ಧವು ಒದಗಿ ಬಂದಂತಿದೆ. ಏನ್ ಸ್ವಾಮಿ, ಪುನಃ ಯುದ್ಧವೇ? ಹೌದು ಪ್ರೇಯಸಿ. ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲವೇ? ರುಕ್ಮಿಣಿ, ಈ ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿ ಆದರೇಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವನ್ನು ಅರ್ಪಿಸುವುದು ಸಹಜ. ಏನು, ಶಿಶುಪಾಲಾದಿ ದಾನವರನ್ನು ಸಂಬಂಧಿಸಿದ ನಿಮ್ಮ ಚಕ್ರದ ರಕ್ತ ತೃಷಿಯು ಪುನಃ ಜಾಗೃತವಾದ ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರು ಅದರ ತೀಕ್ಷ್ಣದಾರಿಗೆ ಆಹುತಿಯಾದ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದುತ್ತಿದೆ. ಆದರೆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಅಸ್ತ್ರಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವುದು ಪ್ರೇಯಸಿ. ಸ್ವಾಮಿ, ಈ ಶಯನಾಗಾರದ ವಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನೀಗ ಅರಿತೆನು. ಆದರೆ ಇದು ಪರಿಹಾಸ್ಯವಲ್ಲ ತಾನೇ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನ ಪರಿವೇಷ್ಟಿತನಾಗಿ ಮೊದಲ ವೇಣುಗಾನದಿಂದ ಈ ವಿಶ್ವ ಸೃಷ್ಟಿ ನಡೆಸಿದ ಲಲಿತ ಕೃಷ್ಣನ ಮೊದಲ ರೂಪವನ್ನು ಜನರು ನೋಡೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತೆಂದರೆ ಸೆಳೆಬಡೆದ ಅವರ ಪ್ರಚಂಡ ಹಟ್ಟಾಸದಿಂದ ಜಗತ್ತಿನ ಹೃದಯವು ಈಗಲೂ ಸಹ ಕಂಪಿಸುತ್ತಿಲ್ಲ. ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಈ ಎರಡರಿಂದಲೂ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ರುಕ್ಮಿಣಿ, ಸ್ವಾಮಿ, ಈ ಯುದ್ಧದಲ್ಲಿ ನಾನು ನಿರಸ್ತ್ರನೇ ಸರಿ, ಆದರೆ ಈ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ಈ ದರ್ಪಾದ ಕ್ಷತ್ರಿಯ ವೀರರನ್ನು ಇಲ್ಲಿಂದ ಹಲ್ಲಿಗೆ ನಡೆಸುವೆ. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವನ್ನು ನೇರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನೇ ಬೆಳಗಿಸುವನು ರುಕ್ಮಿಣಿ. ಈ ಕುರುಕ್ಷೇತ್ರದ ಮಹಾರಕ್ತ ಪಡೆಯಲು ಸಹ ನಿನ್ನ ಈ ಪತಿಯ ಕೈಗಳು ಸ್ವಚ್ಛಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ.
ಪ್ರೇಸಿ ಸ್ವಾಮಿ ಏಕಿ ಚಿಂತನೆ ಏಕಿ ಚಿಂತನೆ ಬಿಡಿ. ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ನುಡಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿಹೆ ನಾ ಪ್ರಿಯೇ. ಅವನು ಪ್ರಿಯಸೆ ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿಹೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ಸಂತೋಷವೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಕೊರೆವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ನುಡಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ಆದರೂ ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ? ರುಕ್ಮಿಣಿ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಈ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಈ ಜೀವನದ ಏಕಮಾತ್ರ ಧ್ಯೇಯ. ಅಲ್ಲದೆ ನನ್ನ ಈ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿ ಉಳಿದಿರುವುದು. ಅದಕ್ಕಾಗಿಯೇ ಹಿಂಸಾ ಪ್ರೇಯರಾದ ಅಸಂಖ್ಯಾತ ದಾನವನ್ನು ಸಂಭರಿಸಿದನಾದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ಪ್ರೇಯಸಿ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂಬುದನ್ನು ಹೀಗೆ ತಿಳಿದೆನು. ಮುಂದೊದಗುವ ಯುದ್ಧದಲ್ಲಿ ಮಾನವ ಪ್ರಗತಿಗಾಗಿ ಮಾನವನಿಂದಲೇ ಮಾನವನ್ನು ನಾಶಗೊಳಿಸಿದೆ. ಕುರುಕುಲ ಚಕ್ರೇಶ್ವರ ಸುಯೋಧನ ದ್ವಾರಕೆಡೆಗೆ ಮಿತ್ರ ಪಾರ್ಥ, ನೀನು ಸಹ ಇಬ್ಬರು ಏಕಕಾಲದಲ್ಲಿ ಯಾರವರ ಸಹಾಯವನ್ನು ಬೇಡಲು ಬರಲಿ ಬರಲಿ. ಹಾ ಪ್ರೇಸಿ ಸ್ವಾಮಿ. ಅಂಬುದಿನ್ನಿತಿಯಂ ಉದಯಿಸಿ ಎನ್ನೋಳು ಸಂಭ್ರಮಗೊಳಿಸಿದ ಅಧಿದೇವತೆ. ಪ್ರೇಸಿ ಅಂಬುದಿನ್ನಿತಿಯಂ ಉದಯಿಸಿ ಎನ್ನೋಳು ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಓದದಿ ಸೆಳೆದ ಸದಮನ ನೀರೇ. ಮೋದದಿ ಸೆಳೆದ ಸದಮನ ನೀರೇ ಅಂಬುದಿ ನಿಧಿಯಂ. ಕಡಲ ಮಡಿಲಿನ ಮೋಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ನ ಕುಡಿ ನೋಟದಿ. ಕಡಲ ಮಡಿಲಿನ ಮೋಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ನ ಕುಡಿ ನೋಟದಿ.
ಭಾವದಿ ಬೆರೆತಾಗ ನವಗುಣದ ದಿಶೆಯ ಭಾಗವಿ ಭಾವದೇವಿಯು ನಿನ್ನ ಭಾವದಿ ಬೆರೆತಾಗ ನವಗುಣದ ದಿಶೆಯ ಭಾಗವಿ ಶಿವಸದಿ ಭವಾನಿಯೋ ಬ್ರಹ್ಮಣ ಶಿವಾದೇವಿಯೋ ಶಿವಸದಿ ಭವಾನಿಯೋ ಬ್ರಹ್ಮಣ ಶಿವಾದೇವಿಯೋ ನಿನ್ನ ರೂಪ ರಚಿಸಿದಂತಹ ಕುಂಜಗೆ ನಿನ್ನ ಪಡುವಳಿ ಚೆಲುವೆ ನಿನ್ನ ರೂಪ ರಚಿಸಿದಂತಹ ಕುಂಜಗೆ ನಿತ್ಯ ಪಡುವಳಿ ಚೆಲುವೆ ಗುರುದು ಶುಭೋದಯದಿ ಶ್ರೀದೇವಿಯ ಮನಿಸಿದನ ಗುರುದು ಶುಭೋದಯದಿ ಶ್ರೀದೇವಿಯ ಮನಿಸಿದನ ಬಂದೆಲ್ಲ ಬಂದಿಯೋಳ ಆನಂದ ಪಡಿಸು ಬಂದೆಲ್ಲ ಬಂದಿಯೋಳ ಆನಂದ ಪಡಿಸು ಅಂಬುದಿ ನೀತಿಯಂ ಉದಯಿಸಿ ಎನ್ನೋಳು ಸಂಭ್ರಮಗೊಳಿಸಿದ ಅಧಿದೇವತೆ ಜಾದು ಕೈದನ್ನ ಹೃದಯ ರಂಗವ ಜಾದು ಕೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸಲಮಲ ನೀರೇ ಮೋದದಿ ಸೆಳೆದ ಸದಮಲ ನೀರೇ ಅಂಬುದಿ ನಿಧಿಯಂ ಶ್ರೇಯಸಿ ರುಕ್ಮಿಣಿ ನೀನು ಹೊರಡು ದೇವಿ ನಾನು ಕ್ಷಣಕಾಲ ನಿದ್ರಿಸುವೆನು ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡಬೇಕಾಗಿದೆ ಸ್ವಾಮಿ ನಿದ್ರಿಸುತ್ತಿದೆ ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಯಮುನಾ ನದಿಯ ತೀರ ವಿಹಾರಿ ಯಮುನಾ ನದಿಯ ತೀರ ವಿಹಾರಿ
ಯಮುನಾ ನದಿಯ ತೀರ ವಿಹಾರಿ ಮಾಧವ ನಿನ್ನ ಭಕ್ತ ನಾನು ದಯ ತೋರ ಮಾಧವ ನಿನ್ನ ಭಕ್ತ ದಯವನು ತೋರ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಮಾಧವ ಗನಲೋಲ ಯಾದವ ಕುಲಲೀಲ ಮಾಧವ ಗನಲೋಲ ಯಾದವ ಕುಲಲೀಲ ಮನ ಮನೆಗಳು ಕೊನೆಬ ವೇದಗಳ ಮೂಲ ಮನ ಮನೆಗಳ ಕೊನೆಬ ವೇದಗಳ ಮೂಲ ಸದಮಲ ನೀಲ ದಂಬರಾಜಿ ಶೇಷಜಾಲ ಸದಮಲ ನೀಲ ದಂಬರಾಜಿ ಶೇಷಜಾಲ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಇನ್ನೇನು ಎಚ್ಚರಗೊಳ್ಳುವರು. ನಾನು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳುವೆನು. ಅಪ್ಪ ಏನಿ ಭವನ ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲ ಧನ್ಯವಾಗಿದೆ ಏನಿ ಭವನದ ವೈಭವ ನೋಡಲ ಧನ್ಯವಾಗಿದೆ ಏನಿ ಭವನದ ವೈಭವ ನೋಡಲ ನಂದವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳೇಗೆ ನಗುತ್ತಿವೆ ನವಿಲು ಸಾರಂಗ ಪಕ್ಷಿಗಳೇಗೆ ನಗುತ್ತಿವೆ ಒಂದು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ ಒಂದು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ ದೇವರೋ ತಾವಿರೋ ತಲೆ ಧರೆಗಿ ತಂದಿದೆ ದೇವಲೋಕಾದಿಲೋಕವೇ ಬೆರಗಿದರೆಗಿ ತಂದಿದೆ ಎನಿತು ಈ ಕೃಷ್ಣನ ಧರ್ಮದ ಕಿರಿತನ ಎನಿತು ಈ ಕೃಷ್ಣನ ಧರ್ಮದ ಕಿರಿತನ ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ ಏನಿ ಭವನದ ವೈಭವ ವೈಭವ
ಅಬ್ಬ, ಏನೀ ಭವನದ ಶೃಂಗಾರ ವೈಭವ! ಎತ್ತ ನೋಡಿದ ರಕ್ತ ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೆತ್ತಲ್ಪಟ್ಟ ಸಾಲು ಗಂಬಗಳ ಸೊಬಗು. ಎತ್ತ ನೋಡಿದ ರಕ್ತ ಚಿತ್ರ ವಿಚಿತ್ರವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಮನೆಯು. ಇದೇ ಮಾಯಾ ಬ್ರಹ್ಮ ನಿರ್ಮಿಸಿದ ಮಾಯಾ ಮಂದಿರವೇ? ಅಲ್ಲ, ಇದು ಶ್ರೀಕೃಷ್ಣನ ಮಾಯಾ ಮಂದಿರವೇ. ಎಲ್ಲ ಮಧುಸೂದನ, ಈ ನಿನ್ನ ಮಾಯಾ ಮಂದಿರವನ್ನು ನೋಡಿ ಬೆರಗಾಗುವನಲ್ಲ ಈ ಚಂದ್ರಪುರ ಚಕ್ರೇಶ್ವರ, ಗಾಂಧಾರ ದೇವಿಯ ಕುವರ, ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ. ಈ ಕುಸಾರ್ವಭೌಮನ ಅರಮನೆಗಿಂತಲೂ ಈ ಗೋಪಾಲಕನ ಅರಮನೆಯು ಇಷ್ಟೊಂದು ಅದ್ಭುತವೇ, ಇಷ್ಟೊಂದು ರಮಣೀಯವೇ, ಇಷ್ಟೊಂದು ಶೋಭಾಯಮಾನವೇ? ಓಹ್, ಶಿಲಾಬಾಲಿಕೆ! ಏನೀ ಶಿಲಾಬಾಲಿಕೆಯರ ಭಾವಭಂಗಿಗಳು! ಅಬ್ಬ, ನಕ್ಷತ್ರಗಳಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕು, ಅಬ್ಬ, ತೊಂಡೆ ಹಣ್ಣಿನಂತ ಅದರಗಳು, ಅಬ್ಬ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸು, ಮಲ್ಲಿಗೆ ಬಳ್ಳಿಯಂತೆ ಬಳುಕುವ ಇವರ ನಡುವು, ಅಬ್ಬ, ಇವರನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪನೆನಿಸುತ್ತದೆ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ದುರ್ಯೋಧನ. ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗ ಈ ಧೀರ ಪ್ರಚಂಡ ಕೌರವ, ರಣರಂಗ ಈ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಗುರುನಂದನ, ಗುರುನಂದನ. ಅಪ್ಪ, ಇದೇನಿದು? ನನಗೆ ಮತಿ ಭ್ರಮೆ ಇಲ್ಲ.
ಇಲ್ಲ, ಇದೆಲ್ಲವೂ ಕೃಷ್ಣನ ಮಾಯೆ ಸರಿ. ಇರಲಿ, ಈಗ ನಾನು ಬಂದ ಕಾರ್ಯವನ್ನು ಸಾಧಿಸಿದೆ. ಸಾತ್ವಿಕಿ, ಎಲ್ಲಿದ್ದ ಶ್ರೀಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು, ಇನ್ನೇನು ಎಚ್ಚರಗೊಳ್ಳುವರು. ಈ ಪೀಠದಲ್ಲಿ ಕುಳಿತುಕೋ ಮಹಾರಾಜ. ಒಂದು ಮಾತಿನ ಸಾತ್ವಿಕಿ, ಏನದು? ಪಾಂಡವರಿಗೂ ನಮಗೂ ಯುದ್ಧವು ಸಂಗ್ರಹಿಸಿರುವುದು, ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನೋ ನಾವು ಅಲ್ಲೇ ಇರುವೆವು. ಸರಿಯಾದ ಮಾತು ಸಾತ್ವಿಕಿ. ಶ್ರೀಕೃಷ್ಣ ನಮ್ಮ ಪಕ್ಷವನ್ನು ವಹಿಸಿದರೆ ಯಾದವ ಸೈನ್ಯವೇ ನಮ್ಮ ಕೈ ಸೇರ್ತಂತೆ. ಈ ಪೀಠದಲ್ಲಿ ಕುಳಿತುಕೋ ಮಹಾರಾಜ. ಇರಲಿ, ಕೃಷ್ಣನು ಎಚ್ಚರಗೊಳ್ಳುವ ತನಕ ನಾನು ಈ ಮಂದಿರದಲ್ಲೇ ಕುಳಿತುಕೊಳ್ಳುವೆ. ರಾಜನಾದ ನಾನು ಈ ಗೋಪಾಲಕನ ಪದತಲದಲ್ಲಿ ಅಸಂಭವ. ನನಗೆ ಯೋಗ್ಯವಾದ ಬೀಜವು ಶಿರೋಭಾಗದಲ್ಲಿರುವುದು.